ಇವತ್ತು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಮುಂದೆ ಅಳದು ತೂಗಿ ತಡ ಮಾಡಿದ ಸರ್ಕಾರ ಜಾರಿಗೆ ಯಾವ ನಿಯಮವನ್ನ ರೂಪಿಸುತ್ತೆ ಗೃಹಲಕ್ಷ್ಮಿ ಸಿದ್ಧತೆ ಯೋಜನೆಯ ಫಲಾನುಭವಿಗಳಾಗೋದಕ್ಕೆ ಯಾವ ಯಾವ ನಿಯಮವನ್ನ ಪಾಲಿಸಬೇಕು ಯಾವ ಯಾವ ಅರ್ಹತೆಗಳಿದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಅನ್ವಯ ಆಗುತ್ತೆ ನೋಡ್ತಾ ಹೋಗೋಣ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಅನ್ವಯ ಇದು ಎಲ್ಲರಿಗೂ ಗೊತ್ತಿದೆ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಹೆಂಗ ಗೊತ್ತಾಗುತ್ತೆ ಅಂದ್ರೆ ಅದು ರೇಷನ್ ಕಾರ್ಡ್ ಸಲ್ಲಿಸಬೇಕು ನಿಮ್ಮ ಮನೆಯ ರೇಷನ್ ಕಾರ್ಡ್ APL BPL ಎರಡು ಆಗುತ್ತೆ ಬಟ್ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಆಗಲ್ಲ ಆಧಾರ್ ಕಾರ್ಡ್ ಪ್ರತಿಯನ್ನ ಕಡ್ಡಾಯವಾಗಿ ನೀಡಬೇಕು ಇದು ಕೆಲವೊಂದು ಕಂಡೀಷನ್ಸ್ ಆಧಾರ್ ಕಾರ್ಡ್ ಪ್ರತಿ ಟ್ಯಾಕ್ಸ್ ಪೇಯರ್ ಆಗಿರಬಾರದು ಆ ಲೇಡಿ ಮಹಿಳೆ ಟ್ಯಾಕ್ಸ್ ಕಟ್ಟೋದಾಗಿರಬಾರದು ಆಕೆಯ ಪತಿಯೂ ಟ್ಯಾಕ್ಸ್ ಪೇಯರ್ ಆಗಿರಬಾರದು ಅರ್ಜಿ ಸಲ್ಲಿಸುವವರ ಪತಿಯೂ ಟ್ಯಾಕ್ಸ್ ಪೇಯರ್ ಆಗಿರಬಾರದು ಪತಿಯ ವಿವರ ದೂರವಾಣಿ ಸಂಖ್ಯೆಯನ್ನು ನಮೂದಿಸಬೇಕು ಪತಿಯ ವಿವರ ಅಂದ್ರೆ ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಏನು ಸಂಬಳ ತಗೋತಾರೆ ಅಥವಾ ಅವರ ಇದು ಪಾನ್ ಕಾರ್ಡ್ ನಂಬರ್ ಏನು ಎಲ್ಲ ಇನ್ನು ಸರ್ಕಾರಿ ಹುದ್ದೆಯಲ್ಲಿ ಕ್ಲಾಸ್ 1 ಕ್ಲಾಸ್ 2 ಹುದ್ದೆಯಲ್ಲಿದ್ದರೆ ಅನ್ವಯ ಆಗಲ್ಲ ಅಂತ ಹೇಳ್ತಾರೆ ಇದೆಲ್ಲವೂ ಡೀಟೇಲ್ ಆಗಿ ಹೇಳಬೇಕು ಇನ್ನಷ್ಟು ಎಲ್ಲ ಲೆಕ್ಕಗಳು ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಸುಕೇಶ್ ಅವರಿಂದ ಪಡೆಯೋಣ ಸುಕೇಶ್ ಗೃಹಲಕ್ಷ್ಮಿ ಯೋಜನೆ ಕೂಡ ಹಾಗೇನೆ ಎಲ್ಲರಿಗೂ ಅನ್ವಯ ಆಗಲ್ಲ ಕಂಡೀಷನ್ ಸಪ್ಲೈ ಹಾಗಾದ್ರೆ ಇನ್ನಷ್ಟು ಕಠಿಣ ನಿಯಮಗಳನ್ನು ಜಾರಿಗೆ ತರೋ ಸಾಧ್ಯತೆ ಇದೆಯಾ ಗೃಹಲಕ್ಷ್ಮಿ ವಿಚಾರದಲ್ಲಿ ಅರವಿಂದ್ ಒಂದು ಸ್ಪಷ್ಟ ಏನೇನು ದಾಖಲೆಗಳಿರಬೇಕು ಅನ್ನುವಂಥ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿದ್ರೆ ಮತ್ತು ಯಾರೆಲ್ಲ ಅರ್ಹರಿರ್ತಾರೆ ಮತ್ತು ಯಾರು ಅನರ್ಹರಾಗ್ತಾರೆ ಅಕಸ್ಮಾತ್ ಅರ್ಜಿ ಹಾಕಿದ್ರು ಕೂಡ ಅನ್ನುವಂಥ ಒಂದಷ್ಟು ಮಾಹಿತಿಗಳು ಈಗಾಗಲೇ ಕೊಟ್ಟಿದೆ ಆದರೆ ಇಲ್ಲೂ ಕೂಡ ಆದಾಯದ ಮೂಲ ಇರುವಂಥವ್ರು ಅಥವಾ ಟ್ಯಾಕ್ಸ್ ಪೇಯರ್ ಇರ್ಬೋದು ಅಥವಾ ಪತಿ ಕೂಡ ಟ್ಯಾಕ್ಸ್ ಪೇಯರ್ ಆಗಿರುವಂಥವ್ರು ಇರ್ಬೋದು ಸರ್ಕಾರಿ ಹುದ್ದೆಯಲ್ಲಿ ಇರುವಂಥವ್ರು ಇರ್ಬೋದು ಈ ರೀತಿ ಒಂದಷ್ಟು ಜನ ಆ ವ್ಯಾಪ್ತಿಗೆ ಬರಲ್ಲ ಅನ್ನುವಂಥದ್ದು ಆ ಮೂಲಕವಾಗಿ ಸಹಜವಾಗಿ ಒಂದಷ್ಟು ಕಂಡೀಷನ್ ಇನ್ನು ಪ್ರಮುಖವಾಗಿ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಅನ್ನುವ ಅಂದರೆ ಒಂದು ರೇಷನ್ ಕಾರ್ಡ್ ವ್ಯಾಪ್ತಿಯಲ್ಲಿ ಇರುವಂಥ ಒಂದು ಕುಟುಂಬ ಆ ಕುಟುಂಬದಲ್ಲಿ 8 ಜನ 10 ಜನ ಸದಸ್ಯರಿದ್ದು 3-4 ಜನ ಮಹಿಳೆಯರಿದ್ದರು ಕೂಡ ಓರ್ವರಿಗೆ ಮಾತ್ರ ಯಾರು ಅರ್ಜಿ ಹಾಕ್ತಾರೆ ಮತ್ತು ಅವರಿಗೆ ಮಾತ್ರ ಅದನ್ನು ಕೊಡಲಾಗುತ್ತೆ ಅನ್ನುವಂಥದ್ದು ಅದನ್ನು ಕೂಡ ಸ್ಕ್ರೂಟ್ನಿ ಮಾಡಲಾಗುತ್ತೆ ಒಂದೇ ಕುಟುಂಬದ 2-3 ಜನ ಅರ್ಜಿ ಹಾಕಿದ್ರು ಕೂಡ ಯಾಕಂದರೆ ಕೆಲವು ಗ್ರಾಮಗಳ ಮಟ್ಟದಲ್ಲಿ ಕೂಡ ಪ್ರಜಾಪ್ರತಿನಿಧಿಗಳನ್ನು ಇದು ಮಾಡುವಂಥದ್ದು ಅಥವಾ ಅಂಗನವಾಡಿಯ ಕಾರ್ಯಕರ್ತರ ಮೂಲಕವಾಗಿ ಮಾಹಿತಿಯನ್ನು ಸಂಗ್ರಹಿಸುವಂಥ ಹೀಗೆ ಬೇರೆ ಬೇರೆ ಮಾನದಂಡಗಳು ಕೂಡ ಒಂದಷ್ಟು ಇರ್ತವೆ ಅವೆಲ್ಲವನ್ನು ಸಂಗ್ರಹಿಸಿದ ನಂತರವೂ ಕೂಡ ಬರುವಂಥ ಮಾಹಿತಿಯನ್ನು ಆಧರಿಸಿ ಕೂಡ ತೀರ್ಮಾನವನ್ನು ಕೈಗೊಳ್ಳುವಂಥ ಸಾಧ್ಯತೆ ಇರೋದ್ರಿಂದ ಸಹಜವಾಗಿ ಅರ್ಜಿ ಹಾಕ್ತಾರೆ ಎಲ್ಲರಿಗೂ ಸಿಗಲ್ಲ ಹಾಗಾಗಿ ಒಂದಷ್ಟು ಮಾನದಂಡಗಳು ಕಾನೂನುಗಳು ಮತ್ತು ಕಟ್ಟುನಿಟ್ಟಾದಂಥ ನಿಯಮಗಳ ಜಾರಿಯ ಮಧ್ಯದಲ್ಲೇ ಗೃಹಲಕ್ಷ್ಮಿ ಯೋಜನೆಯ ಜಾರಿಗೆ ಸರ್ಕಾರ ಮುಂದಾಗಿದೆ ಅನ್ನುವಂಥದ್ದು ಕೂಡ ಅರವಿಂದ್ ಓಕೆ ಥ್ಯಾಂಕ್ ಯು ಸುಕೇಶ್ ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ ಸೊ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರು ಯಾರು ಫಲಾನುಭವಿಗಳು ಯಾರಿಗೆ ದುಡ್ಡು ಬರುತ್ತೆ ಯಾವಾಗಿಂದ ಅರ್ಜಿ ಹಾಕಬೇಕು ಇವೆಲ್ಲದಕ್ಕೆ ಉತ್ತರ ಬಹುತೇಕ ಇವತ್ತಿನ ಕ್ಯಾಬಿನೆಟ್ ನಂತರ ಸಿಗುತ್ತೆ